ಸೊ ನಿನ್ನೆ ರಾತ್ರಿ ಎಲ್ಲಿದ್ವಿ, ನಮ್ಮ ಫ್ರೆಂಡ್ ಸಂತು ಅಂತ ಅವ್ರ ಮನೆ. ಇದು ಬಾಳೆಹೊನ್ನೂರಲ್ಲಿದ್ದೀವಿ. ಇವತ್ತು ಹೊರಟಿದ್ದೀವಿ ಬೆಂಗಳೂರು ಕಡೆ. ನೈಟು ಎಲ್ಲೋ ಕರ್ಕೊಂಡು ಹೋಗಿದ್ದ, ಪಾರ್ಟಿ ಮಾಡಿದ್ವಿ, ಎಲ್ಲ ಆಯಿತು. ಇವಾಗ ಬೆಳಗ್ಗೆ ಎದ್ದಿದ್ದೀನಿ ನೋಡಿ, ಬಾಳೆಹೊನ್ನೂರು ಹೆಂಗಿದೆ ಅವನ ಗಾಡಿ. ಅಷ್ಟೇ, ಇವಾಗ ತಿಂಡಿ ತಿಂದ್ಬಿಟ್ಟು ಹೊರಡೋದು. ಆಫ್ ರೋಡಿಂಗ್ ಮಾಡ್ತಾ ಇದ್ದೀವಿ ಕ್ಯಾತನಮಕ್ಕಿಗೆ ಮೇಲೆ ಹೋಗೋಕ್ಕೆ. ನೋಡೋಣ ಎಲ್ಲಿದೆ. ನಿಧಾನ ಕಣು. ಬಾ ಲೆಟ್ಸ್ ಬಾ.
ನೋಡಿ ಇದು ಮೇಲೆ ಬಂದಿದ್ದೀವಿ. ಓಕೆ, ಸೊ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ ಬೆಂಗಳೂರು ಕಡೆ. ಮುಗೀತು ಕ್ಯಾತನಮಕ್ಕಿ ಎಲ್ಲ ಹತ್ತಿಸಿ ನೋಡಿದ್ರಲ್ಲ ಹೆಂಗಿದೆ ಅಂತ. ವಾಪಸ್ ಕಳಸ ರೂಟಿಂದ ಮೂಡಿಗೆರೆ ಟು ಬೇಲೂರು ಹಾಸನ್ ಬ್ಯಾಂಗ್ಳೂರ್ ಅಷ್ಟೇ ಟ್ರಿಪ್ಪು ಮುಗೀತು. ಆಫ್ ರೋಡಿಂಗ್ ಎಲ್ಲ ವಿಡಿಯೋ ನೋಡಿದ್ರಿ. ಹೋಗ್ತಾ ಇದ್ದೀವಿ. ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಇವತ್ತು 3 ವೀಲಲ್ಲೇ ಓಡಿಸಿದ್ದೀವಿ. ಅದ್ರದ್ದು ಎಲ್ಲ ಹಾಕಿರ್ತೀನಿ ನೋಡಿ ವಿಡಿಯೋಸ್. ಹಾರ್ಡ್ ಕೋರ್ ಆಫ್ ರೋಡಿಂಗ್ ಮಾಡಿದ್ದೀವಿ. ಓಕೆ, ಅಷ್ಟೇ, ಇನ್ನೇನಿಲ್ಲ ತೋರ್ಸೋಕ್ಕೆ. ಎನಿಥಿಂಗ್ ಇಂಟ್ರೆಸ್ಟಿಂಗ್ ಇದ್ದರೆ ವ್ಲಾಗ್ ಮಾಡ್ತೀನಿ. ಸೊ ನೋಡೋಣ. ಬಾಯ್ ಬಾಯ್.